ಸ್ನೇಹಿತರೆ, ಈರುಳ್ಳಿ ಪಕೋಡ ಕ್ರಿಸ್ಪಿಯಾಗಿ ತುಂಬಾನೇ ಚೆನ್ನಾಗಿರುವಂತಹ ಈರುಳ್ಳಿ ಪಕೋಡ, ಈವ್ನಿಂಗ್ ಟೈಮ್ನಾಗಂತಕ್ಕೂ ಟೀ ಜೊತೆ ತುಂಬಾನೇ ಸಖತ್ತಾಗಿರುವಂತಹ ಈರುಳ್ಳಿ ಪಕೋಡ, ಚಳಿಗಾಲದಲ್ಲೇ ಆಗಲಿ ಮಳೆಗಾಲದಲ್ಲೇ ಆಗಲಿ ತುಂಬ ಟೇಸ್ಟ್ ಕೊಡುವಂತಹ ಈರುಳ್ಳಿ ಪಕೋಡ ತುಂಬಾನೇ ಸಿಂಪಲ್ ವಿಧಾನದಿಂದ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ. ತಡ ಯಾಕೆ, ಬನ್ನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮಾಡಿ ನೋಡಿ ಕನ್ನಡ ಕುಕಿಂಗ್ ಚಾನಲ್. ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಹನುಮಂತು. ಇವತ್ತಿನ ಈ ವಿಡಿಯೋದಲ್ಲಿ ತುಂಬಾ ಟೇಸ್ಟಿಯಾಗಿರ್ತಕ್ಕಂತಹ ಕ್ರಿಸ್ಪಿ ಆಗಿರತಕ್ಕಂತಹ ಆನಿಯನ್ ಪಕೋಡನ ತುಂಬ ಸುಲಭ ವಿಧಾನದಲ್ಲಿ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ. ತಡ ಯಾಕೆ ಸ್ನೇಹಿತರೆ, ಅದನ್ನು ಯಾವ ರೀತಿ ಮಾಡೋದಂತ ಒಮ್ಮೆ ನೋಡ್ಕೊಂಬರೋಣ. ಸ್ನೇಹಿತರೆ ಬನ್ನಿ, ಒಂದು ಬೌಲನ್ನು ತೊಗೊಂಡಿದ್ದೀನಿ. ಸೊ ಈರುಳ್ಳಿ ಪಕೋಡ ಮಾಡೋದಕ್ಕೆ ಈರುಳ್ಳಿ ಇಲ್ಲ ಅಂದರೆ ಹೇಗೆ? ಸೊ ಈಗ ನಾಲ್ಕು ದೊಡ್ಡದಾಗಿರ್ತಕ್ಕಂಥ ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಉದ್ದುದ್ದ ಈ ರೀತಿ ಸೀಳ್ಕೊಂಡು. ಸೊ ಅದನ್ನು ಒಂದು ಬೌಲಿಗೆ ಇವಾಗ ಹಾಕ್ತಾ ಇದ್ದೀನಿ. ಹಾಗೆ ಹಸಿ ಕಡಲೆ ಇಟ್ಟು ಯಾವುದೇ ಒಂದು ಪಕೋಡ ಮಾಡಬೇಕು, ಯಾವುದೇ ಒಂದು ಮೆಣಸಿನಕಾಯಿ ಆಗಲಿ ಅಥವಾ ಬಜ್ಜಿ ಆಗಲಿ ಮಾಡಬೇಕು ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಡಲೆ ಹಿಟ್ಟು, ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ನಾನು ಕಡಲೆ ಹಿಟ್ಟನ್ನು ಒಂದು ಕಪ್ಪಿನಷ್ಟು ತೊಗೊಂಡಿದ್ದೀನಿ. ನಂತರ ಇದಕ್ಕೆ ತುಂಬಾ ಟೇಸ್ಟ್ ಕೊಡುವಂತಹ ಕರಿಬೇವು ಸ್ನೇಹಿತರೆ, ಈ ಕರಿಬೇವನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿನಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪನೂ ಕೂಡ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿನಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತೀನಿ. ಅದರ ಜೊತೆ ಖಾರ ಇಲ್ಲ ಅಂದರೆ ಹೇಗೆ? ಖಾರನೂ ಕೂಡ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ನಾನು ಮೆಣಸಿನ ಪುಡಿ, ಖಾರ ಪುಡಿಯನ್ನು ಹಾಕ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ಕೊನೆಯದಾಗಿ ಅಜ್ವಾನ್ ಕಾಳು ಇದೆಯಲ್ಲ ಸ್ನೇಹಿತರೆ, ಅಜ್ವಾನ್ ಕಾಳನ್ನು ಕೂಡ ಒಂದು ಟೀ ಸ್ಪೂನಷ್ಟು ಅಜ್ವಾನ್ ಕಾಳನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ನೀಟಾಗಿ ನೀರು ಹಾಕ್ತಾ ಹಾಕ್ತಾ ಕಲಿಸ್ಬಿಟ್ರೆ ಈ ರೀತಿ ಸೂಪರ್ ಆಗಿರ್ತಕ್ಕಂತಹ ಕ್ರಿಸ್ಪಿ ಆಗಿರ್ತಕ್ಕಂತಹ ಈರುಳ್ಳಿ ಪಕೋಡ ರೆಡಿ ಆಗುತ್ತೆ. ಸೊ ನೀಟಾಗಿ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಮಾಡ್ತಾ, ಹೆಚ್ಚಾಗಿ ನೀರನ್ನು ಹಾಕೋಕ್ಕೆ ಹೋಗ್ಬಾರ್ದು ಸ್ನೇಹಿತರೆ, ಸ್ವಲ್ಪ ಗಟ್ಟಿ ಗಟ್ಟಿಯಾಗೇ ಇರಬೇಕು. ನೋಡಿ, ಇಷ್ಟು ಗಟ್ಟಿ ಗಟ್ಟಿಯಾಗಿ ಕಲಸಿದ್ದೀನಿ ಸ್ನೇಹಿತರೆ, ಇಷ್ಟು ಗಟ್ಟಿಯಾಗಿ ಈರುಳ್ಳಿ ಪಕೋಡ ಇರಬೇಕು. ಸೊ ಹೆಚ್ಚಾಗಿ ನೀರನ್ನು ಹಾಕೋಕ್ಕೆ ಹೋಗಬೇಡಿ, ಇಷ್ಟು ಗಟ್ಟಿ ಗಟ್ಟಿಯಾಗಿರಲಿ. ಇವಾಗ ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆಯಲ್ಲಿ ಬಿಡ್ತಾ ಇರೋದೆ ರುಚಿಕರವಾಗಿರ್ತಕ್ಕಂಥ ಪಕೋಡ ಸವಿತಾ ಇರೋದೆ. ಬನ್ನಿ ಸ್ನೇಹಿತರೆ, ಇದು ಒಂದು ಈ ಒಂದು ಟಿಪ್ಸು ತುಂಬಾ ಇಂಪಾರ್ಟೆಂಟು. ಕಾದಿರೋ ಎಣ್ಣೆನ ಒಂದು ಎರಡು ಸ್ಪೂನಷ್ಟು ನಾವೇನು ಕಲಸಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ ಹಾಗೆ ಹಸಿಕಡಲೆ ಹಿಟ್ಟು ಹಾಕ್ಕೊಂಡು ಎಲ್ಲ ಕಲಸಿಟ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಈ ಕಾದಿರೋ ಎಣ್ಣೆಯನ್ನು ಹಾಕಿ ನೀಟಾಗಿ ಒಂದ್ಸರಿ ಮತ್ತೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಸ್ವಲ್ಪ ಕಾದಿರುತ್ತೆ, ಹುಷಾರಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ರೀತಿ ನಾವು ಎಣ್ಣೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋದ್ರಿಂದ ಪಕೋಡ ತುಂಬಾ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಸೊ ಎಲ್ಲ ಕಡೆಯೂ ಕೂಡ ಇದನ್ನೇ ಮಾಡ್ತಾರೆ, ಅಥವಾ ಇದಕ್ಕೆ ಸ್ವಲ್ಪ ಹಾಲನ್ನು ಕೂಡ ಹಾಕ್ತಾರೆ. ಸೊ ನಾವು ಹಾಲನ್ನು ಹಾಕಿಲ್ಲ, ಸ್ವಲ್ಪ ಎಣ್ಣೆಯನ್ನೇ, ಬಿಸಿ ಎಣ್ಣೆಯನ್ನೇ ಹಾಕಿ ಈ ರೀತಿ ಮಿಕ್ಸ್ ಮಾಡಿದ್ದೀನಿ. ನಂತರ ಇವಾಗ ಎಣ್ಣೆ ಕಾದಿದೆ, ಸೊ ಈ ರೀತಿ ಸ್ವಲ್ಪ ಸ್ವಲ್ಪ ತಗೊಂಡು ಎಣ್ಣೆಯಲ್ಲಿ ಬಿಡೋಣ. ಬನ್ನಿ ನೋಡಿ, ಸೂಪರ್ ಆಗಿರ್ತಕ್ಕಂತಹ ಕ್ರಿಸ್ಪಿ ಆಗಿರ್ತಕ್ಕಂತಹ ಈರುಳ್ಳಿ ಪಕೋಡೋಣ. ಸೊ ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಒಮ್ಮೆ ಈ ರೀತಿ ಮಾಡ್ಕೊಂಡು ತಿಂದರೆ ಒನ್ ಮೋರ್ ಅಂತ ಹೇಳಬೇಕು, ಅಷ್ಟು ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ, ಟೇಸ್ಟು ಕೂಡ ಹಾಗೇ ಇರುತ್ತೆ. ಸೊ ಈರುಳ್ಳಿ ಪಕೋಡ, ಈರುಳ್ಳಿ ಹೆಚ್ಚಾಗಿದ್ರೇ ತುಂಬ ಚೆನ್ನಾಗಿ ಬರುವಂತಹದ್ದು. ಸೊ ನಾವು ಈರುಳ್ಳಿ ಪಕೋಡನ ಡೀಪಾಗಿ ಫ್ರೈ ಮಾಡ್ತಾ ಬರಬೇಕು. ಸೊ ನಿಮ್ಮ ಫ್ಲೇಮನ್ನು ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ, ಹೆಚ್ಚಾಗಿದ್ದರೆ ಫುಲ್ ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕಡಿಮೆ ಇಟ್ಕೊಂಡು ಡೀಪಾಗಿ ಫ್ರೈ ಮಾಡ್ತಾ ಬನ್ನಿ, ತುಂಬ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ.
ನೋಡಿ ಇಷ್ಟು ಫ್ರೈ ಆಗಿದೆ ಇವಾಗ, ಇನ್ನೂ ಡೀಪಾಗಿ ಫ್ರೈ ಆಗಬೇಕು. ಪಕೋಡ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತಿನ್ನೋದಕ್ಕೂ ಕೂಡ ಚೆನ್ನಾಗಿರಬೇಕು. ಸೊ ಇನ್ನೂ ಫ್ರೈ ಮಾಡ್ತಾ ಬರೋಣ. ನೋಡಿ ಇಷ್ಟು ಫ್ರೈ ಆಗಿದೆ. ನೋಡಿ ಇವಾಗ ನೀಟಾಗಿ ಈ ರೀತಿ ಡೀಪ್ ಫ್ರೈ ಆಗಿದೆ, ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸ್ನೇಹಿತರೆ, ಇದಕ್ಕೆಲ್ಲ ಅಡುಗೆ ಸೋಡಾನ ಯೂಸ್ ಮಾಡ್ತಾರೆ, ಆದರೆ ನಾನು ಅಡುಗೆ ಸೋಡಾನ ಹಾಕಿಲ್ಲ, ಯಾಕಂದರೆ ಹೆಲ್ತಿಗೆ ಅದು ಸ್ವಲ್ಪ ಡೇಂಜರ್ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಆರ್ಟಿಕಲ್ ಓದಿದ್ದೆ. ಸೊ ಹಾಗಾಗಿ ಅದನ್ನು ಹಾಕಿಲ್ಲ, ಅದನ್ನು ಹಾಕದೇ ಇರೋ ರೀತಿ ತೋರಿಸಿದ್ದೀನಿ ನಿಮಗೆ. ಸೊ ಇದನ್ನು ನಾನು ಒಂದು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ಸ್ನೇಹಿತರೆ, ತುಂಬ ರುಚಿಕಟ್ಟಾಗಿರ್ತಕ್ಕಂತಹ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಈವ್ನಿಂಗ್ ಸ್ನ್ಯಾಕ್ಸಿಗೆ ತುಂಬಾ ಬೆಸ್ಟ್ ಅಂತ ಹೇಳ್ಬೋದಾದಂತಹ ಆನಿಯನ್ ಪಕೋಡ ಅಂದರೆ ಈರುಳ್ಳಿ ಪಕೋಡನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಒಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.